ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಭಾನುವಾರ ನಡೆದ ಪಂದ್ಯದ ವೇಳೆ ನಿಯಮವನ್ನ ಉಲ್ಲಂಘನೆ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡದ ನಾಯಕ ರೋಹಿತ್ ಶರ್ಮಾಗೆ ಅವರ ಪಂದ್ಯದ ಸಂಭಾವನೆಯಲ್ಲಿ 15% ದಂಡವಾಗಿ ವಿಧಿಸಲಾಗಿದೆ. ಈಡನ್ ಗಾರ್ಡನ್ಸ್ನಲ್ಲಿ ಭಾನುವಾರ ಅಕ್ಷರಶಃ ರನ್ ಹೊಳೆಯೇ ಹರಿದು 4 ಮತ್ತು 6 ಸುರಿಮಳೆಯಾಯಿತು. ಗೆಲ್ಲಲು 233 ರನ್ಗಳ ಅಸಾಧ್ಯದ ಮೊತ್ತವನ್ನು ಬೆನ್ನತ್ತಿದ ಮುಂಬೈ ಇಂಡಿಯನ್ಸ್ ತಂಡವನ್ನ ಜಯದ ದಡ ಮುಟ್ಟಿಸುವ ಪ್ರಯತ್ನ ನಡೆಸಿದ ರೋಹಿತ್ ಶರ್ಮಾ LBW ಬಲೆಗೆ ಬಿದ್ದು ನಿರಾಸೆಯನ್ನ ಅನುಭವಿಸಿದ್ರು. ಈ ಸಂದರ್ಭದಲ್ಲಿ ಹತಾಶೆಯಿಂದ ಸ್ಟೆಂಪ್ಗೆ ಬ್ಯಾಟ್ನಿಂದ ಬಾರಿಸಿದ್ರು. ಅವರ ಈ ನಡೆಯಿಂದಾಗಿ ಇದೀಗ ದಂಡ ತರುವಂತಾಗಿದೆ. ಪಂದ್ಯದ 2nd innings 4th over ಈ ಘಟನೆ ನಡೆಯಿತು. ಈ ಹೊತ್ತಿಗಾಗಲೇ 3 boundaries ತಂಡಕ್ಕೆ ಉತ್ತಮ ಆರಂಭವನ್ನ ತಂದುಕೊಟ್ಟಿದ್ದ ರೋಹಿತ್ ನೈಟ್ ರೈಡರ್ಸ್ ವೇಗಿ ಹ್ಯಾರಿ ಗರ್ನಿ ಅವರ ಬೌಲಿಂಗ್ ಅಲ್ಲಿ ಹುಕ್ ಶಾಟ್ ಹೊಡೆಯುವ ಪ್ರಯತ್ನದಲ್ಲಿ LBW ಬಲೆಗೆ ಬಿದ್ದರು. DRS ಮೊರೆ ಹೋದ ಬಳಿಕ ಟೆಲಿವಿಷನ್ ರೀಪ್ಲೇನಲ್ಲಿ ಚೆಂಡು ಲೆಗ್ ಸ್ಟಂಪ್ಗೆ ತಾಗುವುದು ಸ್ಪಷ್ಟವಾಯಿತು. ಆದರೂ ಅಂಪೈರ್ಗಳ ಬಳಿ ಕೆಲ ಹೊತ್ತು ಚರ್ಚೆಯನ್ನ ನಡೆಸಿದ್ದ ರೋಹಿತ್ ಶರ್ಮಾ ಅಂತಿಮವಾಗಿ ತಮ್ಮ ಬ್ಯಾಟ್ನಿಂದ ಸ್ಟಂಪ್ಗೆ ಬಾರಿಸಿ ಫೆವಿಲಿಯನ್ ಕಡೆಗೆ ಹೆಜ್ಜೆ ಹಾಕಿದ್ರು. ಪಂದ್ಯದ ಬಳಿಕ ಮ್ಯಾಚ್ ರೆಫರಿ ರೋಹಿತ್ ಅವರ ನಡೆಗೆ ದಂಡವನ್ನ ವಿಧಿಸಿದ್ರು. ಈ ಪಂದ್ಯದಲ್ಲಿ ಹಾರ್ದಿಕ್ ಪಾಂಡ್ಯ 34 91 ಸ್ಫೋಟಕ ಬ್ಯಾಟಿಂಗ್ ನೆರವಿನಿಂದ 7 ಮುಂಬೈ ತಂಡ 198 ರನ್ಗಳನ್ನು ಗಳಿಸಿ ಅಂತಿಮವಾಗಿ 34 ಸೋಲನ್ನು ಅನುಭವಿಸಿತ್ತು. ಈ ಗೆಲುವಿನೊಂದಿಗೆ ಪ್ರಸಕ್ತ IPL ಸತತ 6 ಕಂಡಿದ್ದ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂತಿಮವಾಗಿ ಗೆಲ್ಲುವ ಮೂಲಕ ಈ ಕೊಂಡಿಯನ್ನು ಕ್ಲಚುವಲ್ಲಿ ಯಶಸ್ವಿಯಾಯಿತು. ಮುಂಬೈ ತಂಡದ ವಿರುದ್ಧ 2015 ಈಚೆಗೆ ಅನುಭವಿಸಿದ್ದ ಸತತ 8 ಸೋಲುಗಳಿಂದಲೂ ಹೊರಬಂದಿತು.